ಮಾತಾಡ್ಯಾರ. ಕನ್ನಡ ಭಾಷೆಗೆ ಅವಮಾನ ಮಾಡಿದವರು ಕರ್ನಾಟಕದಾಗ ಇರಬಾರ್ದು, ಅವ್ರಿಗೆ ಇರಾಕ ಅವಕಾಶ ಕೊಡಬಾರ್ದು. CM ಕರ್ನಾಟಕದಾಗ ತಮಿಳ್ದವರು ಬಂದು ಬದುಕ್ತಾರ, ಆಂಧ್ರದವರು ಬಂದು ಬದುಕ್ತಾರ, ಎಲ್ಲರೂ ಬದುಕಲಿ ಅಂತ ನಾವು ಮೋದಿಜಿ ಹಂಗೆ ದೊಡ್ಡ ಮನಸ್ಸು ಮಾಡೇವಲ್ಲ, ಅವ್ರಿಗೆ ಅದು ಯೋಗ್ಯ ಅನಿಸಿಲ್ಲ. ಇನ್ನು ಅವರು ಕಮಲಾಸನ್ ಪಿಕ್ಚರ್ಗಳೆಲ್ಲ ನಾವು ಕೋಟಿಗೆ ಅಷ್ಟೇ ಅಂತಂದ್ರೆ ಆವಾಗ ಮಣ್ಣು ಮುಗ್ತಾನೆ ಕಮಲಾಸನ. ಬದುಕಿದ್ದೇ ಕರ್ನಾಟಕಲಿಂದ ಇವರೆಲ್ಲ ಫಿಲಮ್ ಸ್ಟಾರ್ಗಳು. ಮತ್ತು ಕನ್ನಡದವ್ರಿಗೆ ಹೀಯಾಳಿಸಿದ್ರಿ, ಇವ್ರನ್ನ ಹೆಂಗೆ ಸುಮ್ಮನೆ ಬಿಡೋದು, ಇದು ಒಂದು ಸಣ್ಣ ಎಚ್ಚರಿಕೆ ಕೊಟ್ಟದ. ಆಮ್ಯಾಗ ಇನ್ನೆಲ್ಲ ಇವ್ರು ಪುಂಗಿನೇ ಬಂದ್ ಮಾಡ್ತೇವೆ ನಾವು, ಹಿಂಗೆ ಮಾಡ್ಬೇಕಾಗ್ತದ. ಇವತ್ತು ಜಿಲ್ಲಾ ಅಧಿಕಾರಿಲಿಂದ CMಗ ಮೋದಿಜಿಗೆ ಮನವಿ ಸಲ್ಲಿಸಲಿ, ಇವರು ಅವರಿಗೆಲ್ಲ ಫಾರ್ವರ್ಡ್ ಮಾಡಲಿ ಅಂತ ಕೊಟ್ಟರು. ನಮ್ಮ ಹೆಸರು ಲಕ್ಷ್ಮೀಬಾಯಿ SG ಪಾಟೀಲ್. ನಾನು ಕನ್ನಡ ಫಿಲ್ಮ್ ಅಲ್ಲದೆ ನಾವು ಎಲ್ಲ ಫಿಲ್ಮ್ಗಳನ್ನು ನಾವು ಎಲ್ಲ ಪ್ರೀತಿ ವಿಶ್ವಾಸದಿಂದ ನಮ್ಮ ಭಾರತ ದೇಶದ ನಟರು ಎಂದು ನಮ್ಮ ಕರ್ನಾಟಕರು ಯಾವುದೂ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರ ಫಿಲ್ಮ್ ಕೂಡ ನೋಡ್ತಾ ಇರ್ತಾರೆ. ನಾವು ಎಲ್ಲ ಅವರು ಕಮಲಾಸ್ ಎಲ್ಲರ ಬಗ್ಗೆ ನಾವು ಸಂತೋಷ ವ್ಯಕ್ತಪಡಿಸ್ತೀವಿ. ಆದರೆ ನಾವು ತಮಿಳಿನಿಂದೇ ಕನ್ನಡ ಹುಟ್ಟಿದ್ದು ಅನ್ನುವಂಥದ್ದು ಇದು ದೊಡ್ಡ ತಪ್ಪು. ಈ ಥರ ವಿನಾಕಾರಣ ವಿವಾದಾತ್ಮಕ ಹೇಳಿಕೆ ನೀಡಿ ಸಮಸ್ಯೆ ಮಾಡಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು ನಮ್ಮ ವಾದ. ಇದಕ್ಕೆ ನೀವು ಕ್ಷಮೆ ಯಾಚನೆ ಮಾಡದೇ ಇದ್ದರೆ ಇನ್ನೂ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಉಗ್ರ ಹೋರಾಟ ನಡೀತಾ ಇದೆ. ನಾವು ಮುಂದಿನ ದಿನಮಾನದಲ್ಲಿ ನಾವು ಗೌರವಾನ್ವಿತ ಮುಖ್ಯಮಂತ್ರಿಯಲ್ಲಿ ವಿನಂತಿ ಮಾಡಿಕೊಳ್ಳೋದೇನೆಂದರೆ, ಅವ್ರದ್ದು ಎಲ್ಲೇ ನಡೀಲಿ, ಯಾವುದೇ ಜಿಲ್ಲೆಯಲ್ಲಿ ಅವರು ಟಾಕೀಸಲ್ಲಿ ನಡೀಲಿ, ಅಲ್ಲಿ ಅವಕಾಶ ಕೊಡುವಂಗಿಲ್ಲ. ನಟ ಕಮಲ್ ಹಾಸನ್ನ ಫಿಲ್ಮ್ ಯಾವುದೇ ಇದ್ರೂ ನಾಳೆ ಜೂನ್ 5ನೇ ತಾರೀಕಿಗೆ ಅವ್ರದ್ದೊಂದು ಹೊಸ ಫಿಲ್ಮ್ ಬಿಡುಗಡೆ ಆಗ್ತಾ ಇದೆ. ಆ ಫಿಲ್ಮ್ ಕೂಡ ನಾವು ಅಲ್ಲಿ ನಾವು ನಿಷೇಧ ಮಾಡಲಿಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮುಂದಾಗಬೇಕು. ಅವ್ರು ಯಾವುದೇ ಕಾರಣಕ್ಕೆ ಕ್ಷಮೆ ಕೇಳಲೇಬೇಕು ಅಂಥೇಳಿ ನಾವು ಉತ್ತರ ಕರ್ನಾಟಕ ಭಾಗದ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಇವತ್ತೇನು ಮಾಡ್ತಾ ಇದ್ದೀರಿ? ಇವತ್ತು ನಾವು ಅವರು ಕನ್ನಡ ಭಾಷೆ ಅವಮಾನಿಸಿದ್ದು ಮಹಾ ತಪ್ಪು. ಅದು ಯಾವುದೇ ಕಾರಣಕ್ಕೆ ನೀವು ಕ್ಷಮೆ ಯಾಚಿಸಬೇಕು ಕನ್ನಡಿಗರಿಗೆ ಅಂತೇಳಿ ನಾವು ಇವತ್ತು ಮುಖ್ಯಮಂತ್ರಿಗೆ ಮನವಿ ಕೊಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಅವರು ಕ್ಷಮೆ ಯಾಚಿಸಿದ್ರೆ ಅವ್ರದ್ದೆಲ್ಲ ಫಿಲ್ಮ್ ಏನು ಅದೋ ಎಲ್ಲ ನಿಷೇಧಿಸಬೇಕು ಅಂತೇಳಿ ನಾವು ಮನವಿ ಕೊಡ್ತಾ ಇದ್ದೀವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಜಿಲ್ಲಾ ಅಧ್ಯಕ್ಷ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬನ, ಜಿಲ್ಲಾ ಘಟಕ ವಿಜಯಪುರ.